ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ ವಿಜಾನತಾಂ ಅವಿತ್ತಸ್ಯ ಮಧ್ವಸ್ಯ ಜಗತಿ ಗುರೋಃ ಪೂರ್ವಾಚಾರ್ಯ ಮಹಿಷ್ಠಾನಾಂ ಇಯಂ ಪ್ರಣತಿ ಮಾಲಿಕಾ ಸೂಕ್ತಿರತ್ನಾಕರೇ ರಮ್ಯೇ ಮೂಲ ರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸಃ ಪ್ರೀಯಂತಾಂ ಗುರವೋ ಮಮ ವಾಲ್ಮೀಕೇರ್ಗೋಃ ಪುನೀಯಾನ್ನೋ ಮಹೀಧರ ಪದಾಶ್ರಯಾ ಯತ್ಕಾವ್ಯಮುಪಜೀವಂತಿ ಕವಯಸ್ತರಣಕಾಯಿವ. ಪ್ರತಿ ಶನಿವಾರ ಹಾಗೂ ಭಾನುವಾರದ ಹಾಗೆ ವಾಲ್ಮೀಕಿ ರಾಮಾಯಣದ ಶ್ಲೋಕ ಶ್ಲೋಕ ಚಿಂತನೆ, ಅದನ್ನು ಯಾವಾಗಲೂ ಮಾಡ್ತಾ ಇದ್ದದ್ದು. ಸ್ವಾಮಿಗಳ ಅಪೇಕ್ಷೆ ಮಕ್ಕಳು ಕೇಳಲಿ ಅಂತ, ಅದರಿಂದಾಗಿ ಅವರು ನಿಮ್ಮನ್ನು ಇವತ್ತು ಇಲ್ಲಿ ಕೂಡಿಸಿದ್ದಾರೆ. ಮಧ್ಯದಲ್ಲಿ ಶುರು ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಬೇಡಿ. ರಾಮಾಯಣ ಮತ್ತು ಮಹಾಭಾರತ ಶುರು ಮಾಡೋದು ಹೇಗೆ ಅಂದರೆ, ಬಳೆ ಇದ್ದ ಹಾಗೆ. ಎಲ್ಲಿಂದ ಶುರು ಆಯಿತು? ಎಲ್ಲಿಂದ ಬೇಕಾದರೂ ಶುರು ಆಗುತ್ತೆ. ಬಳೆ ಎಲ್ಲಿಂದ ಶುರು ಆಗುತ್ತೆ? ಎಲ್ಲಿಂದ ಬೇಕಾದರೂ ಶುರು ಆಗಬಹುದು. ಹಾಗೆ ರಾಮಾಯಣ ಮಹಾಭಾರತಗಳನ್ನು ಮಧ್ಯದಿಂದ ಕೇಳ್ತಾ ಇದ್ದೀವಿ ಅಂತ ಅಂದ್ಕೊಳ್ಬೇಡಿ. ಎಲ್ಲ ಕಡೆಯೂ ಅದನ್ನು ನೋಡಿದ್ರೆ ಅರ್ಥ ಆಗೋದೇ. ನಾವು ಈಗ ಪ್ರಸಕ್ತವಾಗಿ ಹೇಳ್ತಾ ಇರೋದು ಕಿಷ್ಕಿಂಧಾ ಕಾಂಡವನ್ನು. ಕಿಷ್ಕಿಂಧಾ ಕಾಂಡದಲ್ಲಿ ಶ್ರೀರಾಮ ಸುಗ್ರೀವನನ್ನು ರಾಜನಾಗಿ ಮಾಡಿ ಮಳೆಗಾಲ ಕಳೆಯೋದನ್ನು ಕಾದು, ಮಳೆಗಾಲ ಕಳೆದ ಮೇಲೆ ಸೀತೆಯನ್ನು ಹುಡುಕಲಿಕ್ಕೆ ಹೋಗಬೇಕು ಅಂತ. ಯಾಕೆ ಅಂದರೆ ಮಳೆಗಾಲದಲ್ಲಿ ಏನು ಕೆಲಸ ಮಾಡಲಿಕ್ಕೆ ಆಗೋಲ್ಲ, ಮಳೆಗಾಲದಲ್ಲಿ ಏನು ಕೆಲಸ ಮಾಡಲಿಕ್ಕೆ ಆಗೋಲ್ಲ. ಆವಾಗ ಯಾವುದೇ ರೀತಿಯಲ್ಲಿ ಯುದ್ಧ ಮೊದಲಾದವುಗಳನ್ನ ಮಾಡಲಿಕ್ಕೆ ಆಗೋಲ್ಲ. ಆನೆ, ಕುದುರೆ ಇವುಗಳಿಗೆಲ್ಲ ಕೆಸರು ಹುಣ್ಣಾಗಿಬಿಡುತ್ತೆ, ಅದರಿಂದಾಗಿ ಅದನ್ನು ತೊಗೊಂಡು ಹೋಗ್ಲಿಕ್ಕೆ ಆಗಲ್ಲ. ಇವಾಗ ವಿಮಾನ ಬಂದಿದೆ ಅಂತ ಅನ್ಬಹುದು, ಮೋಡ ಕಟ್ಕೊಂಡ್ಬಿಟ್ಟಿರುತ್ತೆ. ಮಳೆಗಾಲದಲ್ಲಿ ಏನನ್ನೂ ಮಾಡದೆ ಸುಮ್ಮನೆ ಚಿಂತನೆ ಮಾಡ್ತಾ ಇರಬೇಕು. ಅದಕ್ಕಾಗಿಯೇ ಮಳೆಗಾಲ ಅನ್ನೋದು ಬಿಡುವಿನ ವೇಳೆ. ದಕ್ಷಿಣ ಕನ್ನಡದಲ್ಲಿ ತಾಳಮದ್ದಲೆ ಅಂತ ಒಂದು ಕಾನ್ಸೆಪ್ಟ್ ಇದೆ. ಯಾಕೆ ಬಂತು ಅದು? ಯಕ್ಷಗಾನ ಹೊರಗಡೆ ಸ್ಟೇಜ್ ಹಾಕಿ ಮಾಡಲಿಕ್ಕೆ ಆಗೋಲ್ಲ, ಅದಕ್ಕೆ ತಾಳಮದ್ದಲೆ. ನರ್ತನ ಇಲ್ಲದೆ, ಹೊರಗಡೆಯ ಸ್ಟೇಜ್ ಇಲ್ಲದೆ ಇಬ್ಬರು ಕುಳಿತುಕೊಂಡು ಸಾಧಕ ಬಾಧಕಗಳನ್ನು ತರ್ಕ ಮಾಡೋದು ಬೇರೆ ಬೇರೆ ಪಾತ್ರಗಳಾಗಿ, ಅದು ಒಂದು ಶೈಲಿ. ಅದರಿಂದಾಗಿ ಮಳೆಗಾಲವನ್ನು ಚೆನ್ನಾಗಿ ಬಳಸ್ಕೋಬೇಕು. ಹೇಗೆ? ಓದುವುದರ ಮೂಲಕ, ಚಿಂತನೆ ಮಾಡೋ ಮೂಲಕ. ರೈತರಿಗೆ ಆಗಲೇ ಅವರು ಬಿತ್ತನೆ ಮಾಡಬೇಕು. ಈಗ ಒಬ್ಬೊಬ್ಬರಿಗೆ ಒಂದೊಂದು, ಯಾರು ಕೃಷಿ ಮಾಡ್ತಾರೆ ಅವರಿಗೆ ಮಳೆಗಾಲ ಒಳ್ಳೆಯದು, ಯಾರು ಕೃಷಿ ಮಾಡಲ್ಲ ಅವ್ರಿಗೂ ಮಳೆಗಾಲ ಒಳ್ಳೆಯದೇ, ಬಿಡುವು ಸಿಗತ್ತೆ, ಅಧ್ಯಯನ ಮಾಡಬಹುದು ಅಂತ. ರಾಮ ಏನು ಮಾಡಿದ? ಮಳೆಗಾಲದ ಚಂದವನ್ನು ನೋಡಿ ಆಸ್ವಾದನೆ ಮಾಡಿದ. ಒಂದು ಸ್ವಲ್ಪ ಪ್ರಕೃತಿಯ ಕಡೆ ನೋಡೋದು ಕಲ್ತ್ಕೋಬೇಕು. ಪ್ರಕೃತಿಯ ಸೊಬಗು, ಸೌಂದರ್ಯ, ಅದನ್ನು ಆಸ್ವಾದನೆ ಮಾಡಬೇಕು. ಓ, ಎಷ್ಟು ಚಂದ ಇದೆ ಅಂತ ನಿಮ್ಮ ಮನಸ್ಸಿಗೆ ಬರಬೇಕು. ಮಳೆಗಾಲದಲ್ಲಿ ಮೋಡ ಹೇಗಿರುತ್ತೆ, ಆಯಿತಾ? ಆಮೇಲೆ ಜನರ ನಡವಳಿಕೆ ಹೇಗಿರುತ್ತೆ, ಬೆಟ್ಟ ಹೇಗಿರುತ್ತೆ, ನದಿಗಳು ಹೇಗೆ ಇರುತ್ತವೆ, ಭೂಮಿ ಹೇಗೆ ಇರುತ್ತೆ, ಇದನ್ನೆಲ್ಲ ಯೋಚನೆ ಮಾಡಬೇಕು. ಅದನ್ನು ರಾಮ ಮಾಡಿ ತೋರಿಸಿದ. ಹೀಗೆ ಮಳೆಗಾಲ
ಚಳಿಗಾಲ ಇವುಗಳನ್ನೆಲ್ಲವನ್ನ ಯೋಚನೆ ಮಾಡಿ ನೋಡಿ ಕಾಯ್ತಾ ಇದ್ದ ಸುಗ್ರೀವ ಎಲ್ಲವನ್ನ ಮರೆತು ಕುಳಿತಿದ್ದ. ಕಾಲ ಕಾಲಕ್ಕೆ ಏನೇನು ಮಾಡಬೇಕೋ ಅದನ್ನು ಮಾಡಬೇಕು, ಅದರಲ್ಲಿ ಮೈ ಮರೆಯಬಾರದು. ಸುಗ್ರೀವ ಏನು ಮಾಡಿದ, ಮಳೆಗಾಲ ಮುಗಿತಾ ಬರ್ತಾ ಇದೆ, ಅವನಿಗೆ ಎಚ್ಚರವೇ ಇಲ್ಲ, ಕೊಟ್ಟ ಮಾತನ್ನು ಮರೆತೇ ಬಿಟ್ಟಿದ್ದ. ಮಾತು ಮರೆಯಬಾರದು, ಹೀಗಾಗಿ ಯೋಚನೆ ಮಾಡ್ತಾ ಇದ್ದ ರಾಮ ಸುಗ್ರೀವನಿಗೆ ಯಾವ ರೀತಿ ಬುದ್ಧಿವಾದ ಹೇಳುವುದು. ಅವನಿಗೇನು ಗೊತ್ತಾಗ್ತಾ ಇಲ್ಲ, ಅವನನ್ನ ಹೇಗೆ ಕರ್ತವ್ಯ ಮಾಡುವಂತ ಹೇಳೋದು. ಅವಾಗ ರಾಮ ಯೋಚನೆ ಮಾಡಿದ, ನಾನು ಲಕ್ಷ್ಮಣನನ್ನು ಕಳುಹಿಸಬೇಕು, ಲಕ್ಷ್ಮಣ ಬುದ್ಧಿವಾದ ಹೇಳಬೇಕು, ನಮಗೆ ನಮ್ಮ ಫ್ರೆಂಡ್ಸು ಅಥವಾ ಯಾರೋ ಒಬ್ಬರು ತಪ್ಪು ಮಾಡ್ತಾ ಇರ್ತಾರೆ, ಆಗ ಮಿದುವಾಗಿ ತಿದ್ದಿ ಹೇಳಬೇಕೇ ವಿನಃ ಒಮ್ಮೆಲೆ ಅವರನ್ನು ಹೊಡೆಯೋದು ಬಡಿಯೋದು ಇವುಗಳನ್ನೆಲ್ಲ ಮಾಡಬಾರದು. ರಾಮ ನಮಗೆ ಹೇಳಿದ್ದು ಅದನ್ನು. ಇಷ್ಟು ನಿಮಗೆ ವಿಷಯ ತನಕ ಬರಲಿ ಅಂತ ಹೇಳಿದ್ದು. ವಾಲ್ಮೀಕಿ ರಾಮಾಯಣ ಏನಿದೆ ಅದನ್ನು ಓದ್ತಾ ಹೋಗ್ತೇನೆ. ಈಗ ನಿಮಗೆ ಅರ್ಥ ಆಗದೆ ಹೋದರೂ ಮುಂದೆ ಅದು ಅರ್ಥ ಆಗುತ್ತೆ, ಆಯಿತಾ? ಇನ್ನು ದೊಡ್ಡವ್ರಿಗೆ ಅರ್ಥ ಆಗೇ ಆಗತ್ತೆ. ಈ ಕಥೆಯನ್ನು ನೀವು ಮುಂದೆ ಕೇಳಿಕೊಂಡು ಹೋಗಲಿಕ್ಕೂ ಅವಕಾಶ ಇದೆ. ಅದನ್ನು ನಿಮ್ಮ ಓಂ ಪ್ರಕಾಶ್ ಮೇಷ್ಟ್ರು ಹೇಳ್ತಾರೆ ಹೇಗೆ ಕೇಳಬಹುದು ಮುಂದೆ ಅಂತ, ಅಥವಾ ಅವರೇ ಹೇಳ್ತಾರೆ ರಾಮಾಯಣದ ಕಥೆಯನ್ನು ನಿಮಗೆ ಮುಂದುವರಿಸ್ತಾರೆ. ಈಗ ಇಲ್ಲಿರೋದನ್ನು ಓದ್ತಾ ಹೋಗ್ತೇನೆ, ಅರ್ಥ ಆಗಲಿಲ್ಲ ಅಂತ ಅನ್ಕೋಬೇಡಿ, ಅರ್ಥ ಆಗತ್ತೆ, ಇವತ್ತಲ್ಲ ನಾಳೆ ಗೊತ್ತೇ ಆಗತ್ತೆ. ಯೋ ಹಿ ಕಾಲವ್ಯತೀತೇಷು ಮಿತ್ರ ಕಾರ್ಯೇಷು ವರ್ತತೆ ಸಕೃತ್ವ ಮಹತೋಪ್ಯರ್ಥಾನ್ ಮಿತ್ರಾರ್ಥೇನ ನ ಯುಜ್ಯತೆ. ಆಗಬೇಕಾದ ಕಾಲದಲ್ಲಿ ಉಪಕಾರವನ್ನು ಮಾಡಿಬಿಡಬೇಕು, ಯಾವ ಟೈಮಲ್ಲಿ ಆಗಬೇಕೋ ಆಗ, ಕಾಲ ಕಳೆದ ಮೇಲೆ ಅದು ಕೊಟ್ಟರೂ ಉಪಯೋಗ ಇರಲ್ಲ. ಬೆಳಗ್ಗೆ ಹಸಿವಾಯಿತು ಅವಾಗ ಉಪಹಾರ ಕೊಡಬೇಕು, ಅವಾಗ ಕೊಡಲಿಲ್ಲ ತಯಾರಾಗಿದ್ದು ಸಂಜೆಗೆ ತಿನ್ನಲಿಕ್ಕಾಗತ್ತಾ? ಹಾಗೆ ಮಿತ್ರರು ಯಾವ ಸಮಯದಲ್ಲಿ ಏನು ಮಾಡಬೇಕೋ ಅದನ್ನು ಮಾಡಬೇಕು. ಆದರೆ ಅವನು ಮರೆತಿದ್ದಾನೆ. ತದಿದಂ ಮಿತ್ರ ಕಾರ್ಯನ್ನ ಕಾಲಾತೀತ ಮರಿಂದಮ ಕ್ರಿಯತಾಂ ರಾಘವಸ್ಯೈತತ್ ವೈದೇಶ ಪರಿಮಾರ್ಗಣಂ. ಅದಕ್ಕೆ ಹನುಮಂತ ಬಂದು ಹೇಳಿದ, ನೋಡು ಯಾವುದೇ ಕಾರಣಕ್ಕೂ ಇದನ್ನು ಮೀರಬಾರದು, ಕಾಲವನ್ನು ಯಾವತ್ತೂ ಮೀರಬಾರದು. ಟೈಮ್ಲಿನೆಸ್ ಅಂತನ್ನೋದು ಬಹಳ ಇಂಪಾರ್ಟೆಂಟ್. ಆ ಟೈಮು ಮೀರಿದರೆ ಚೆನ್ನಾಗಿರೋದಿಲ್ಲ. ಅದರಿಂದ ಸುಗ್ರೀವ ನೀನು ಮುಂದುವರೆದು ಗೆಳೆತನದ ಕೆಲಸವನ್ನು ಮಾಡಬೇಕು ಅಂದ. ಸುಗ್ರೀವನಿಗೂ ಹೌದು ಅಂತ ಅನ್ನಿಸಿತು. ಸುಗ್ರೀವ ಏನು ಮಾಡಿದ, ನೀಲನಿಗೆ ಆದೇಶ ಮಾಡಿದ. ನೀಲ ಅಂತ ಹೇಳಿದರೆ ಆ ಕಪಿಗಳ ಸೇನೆಯ ಒಡೆಯ, ಅವನಿಗೆ ಆದೇಶ ಮಾಡಿ ಮತ್ತೆ ಒಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟ. ತಂದೆಯೋ ಮೇಷ್ಟ್ರೋ ಗದರಿದಾಗ ಒಂದು ಸ್ವಲ್ಪ ಕೆಲಸ ಮಾಡಿದ ಹಾಗೆ ಮಾಡಿ, ಓದಿದ ಹಾಗೆ ಮಾಡಿ ಒಳಗಡೆ ಹೋಗಿ ಕೂತ್ಕೊಳ್ತಾರಲ್ಲ, ಆ ರೀತಿ ಆಯಿತು. ಅವಾಗ ರಾಮ ಅಲ್ಲಿ ಇದ್ದವನು ಲಕ್ಷ್ಮಣನಿಗೆ ಹೇಳಿದನಂತೆ, ವರ್ಷ ರಾತ್ರೇ ಸ್ಥಿತೋ ರಾಮ ಕಾಮಶೋಕಾಭಿಪೀಡಿತ ಪಾಂಡುರಂ ಗಗನಂ ದೃಷ್ಟ್ವಾ ವಿಮಲಂ ಚಂದ್ರಮಂಡಲಂ. ಆಕಾಶ ಬೆಳ್ಳಗಿದೆ ಅಂದರೆ ಮಳೆ ನಿಂತಿದೆ ಅಂತ ಅರ್ಥ, ನಕ್ಷತ್ರಗಳೆಲ್ಲ ಕಾಣ್ತಾ ಇದೆ ಅಂದರೆ ಮಳೆ ನಿಂತಿದೆ, ಮಳೆಗಾಲ ಕಳೆದು ಚಳಿಗಾಲ ಬರ್ತಾ ಇದೆ ಅಂತ. ಶಾರದೀಂ ರಜನೀಂ ಚೈವ ದೃಷ್ಟ್ವಾ ಜ್ಯೋತ್ಸ್ನಾನುಲೇಪನಾಂ. ಎಲ್ಲೆಡೆ ಬೆಳದಿಂಗಳು ಕಾಣಿಸ್ತಾ ಇದೆ,
ಬೆಳದಿಂಗಳು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಮಳೆಗಾಲ ಕಳೆದಿದೆ ಅಂತ ಅರ್ಥ. ಕ್ರಾಮ ವೃತ್ತಿಂಚ ಸುಗ್ರೀವಂ ನಷ್ಟಾಂಚ ಜನಕಾತ್ಮಜಾಂ. ಸುಗ್ರೀವ ಕೊಟ್ಟ ಮಾತನ್ನು ತಪ್ಪಿದ್ದಾನೆ. ಇನ್ನು ಸೀತೆ ನಮಗೆ ಸಿಕ್ಕಿಲ್ಲ, ಅವಾಗ ಏನು ಮಾಡಬೇಕು? ಅವನೇನು ಮಾಡಿದ? ರಾಮ ಲಕ್ಷ್ಮಣನಿಗೆ ಹೇಳಿದ, ಸೀತೆಯೂ ಕೂಡ ಬಹಳ ದುಃಖ ಪಡ್ತಾ ಇದ್ದಾಳೆ ನಾನಿಲ್ಲದೆ, ಅದು ನನಗೆ ಗೊತ್ತಿದೆ, ನನಗೆ ಅದು ಗೊತ್ತಿದೆ. ಆದರೆ ಸೀತೆಯೂ ಬಹಳ ದುಃಖಪಟ್ಟಿದ್ದಾಳೆ, ಆದರೆ ನಾವಿಬ್ಬರು ತಲುಪುವ ಬಗೆ ಹೇಗೆ? ಸುಗ್ರೀವನನ್ನು ಎಚ್ಚರಗೊಳಿಸಬೇಕು. ಫ್ರೆಂಡ್ ಒಳ್ಳೆಯವನು, ಎಚ್ಚರ ತಪ್ಪಿದ್ದಾನೆ ಅಷ್ಟೇ. ಅವನಿಗೆ ತಿಳಿ ಹೇಳುವ ಹಾಗೆ ಇರಬೇಕು ಅಂತ ಹೇಳಿ ಲಕ್ಷ್ಮಣನಿಗೆ ನಿರೂಪಣೆ ಮಾಡ್ತಾ ಇದ್ದಾನೆ. ಹಾಗೆ ನಿರೂಪಣೆ ಮಾಡ್ತಾ ವ್ಯಕ್ತನ್ನಭಶಸ್ತ್ರ ವಿಧೌತ ವರ್ಣಂ ಕೃಷ ಪ್ರವಾಹಾನಿ ನದೀ ಜಲಾನಿ ಕಲ್ಹಾರ ಶೀತಾ ಪವನಃ ಪ್ರಯಾಂತಿ ತಮೋ ವಿಮುಕ್ತಾಶ್ಚ ದಿಶ ಪ್ರಕಾಶಾ. ವ್ಯಕ್ತನ್ನಭಃ, ಆಕಾಶ ಬೆಳ್ಳಗಿದೆ, ನೀಟಾಗಿ ಕಾಣಿಸ್ತಾ ಇದೆ. ಮಳೆಗಾಲದಲ್ಲಿ ಎಲ್ಲ ಮೋಡ ತುಂಬಿರುತ್ತೆ, ಆದ್ದರಿಂದಾಗಿ ಕಾಣೋದಿಲ್ಲ. ಕೃಷ ಪ್ರವಾಹಾನಿ ನದೀ ಜಲಾನಿ, ನದಿಯಲ್ಲಿ ನೀರು ಕಡಿಮೆ ಆಗಿರುತ್ತೆ, ಪ್ರವಾಹದ ಒಳ ಹರಿವು ಕಡಿಮೆ ಆಗಿರುತ್ತೆ ಚಳಿಗಾಲದಲ್ಲಿ. ಕಲ್ಹಾರ ಶೀತ ಪವನ ಪ್ರವಾಂತಿ, ಮಳೆಗಾಲದಲ್ಲಿ ತಣ್ಣಗಿನ ತಂಗಾಳಿ ಬೀಸುತ್ತೆ, ಆದರೆ ಪರಿಮಳ ಬರೋದಿಲ್ಲ, ಭೂಮಿಯ ಪರಿಮಳ ಮಾತ್ರ ಬರೋದು, ಹೂವಿನ ಪರಿಮಳ ಮಳೆಗಾಲದಲ್ಲಿ ಇರೋದಿಲ್ಲ. ಆದರೆ ಕಲ್ಹಾರ ಶೀತ ಪವನ ಪ್ರವಾಂತಿ, ಕೊಳದಲ್ಲಿ ಇರುವ ತಾವರೆಯನ್ನು ತಾಗಿಕೊಂಡು ಗಾಳಿ ಬೀಸಿದರೆ ತಾವರೆಯ ಪರಿಮಳ ಮೂಗಿಗೆ ಬಡಿಯುತ್ತೆ. ಇವತ್ತು ತಾವರೆ ಹುಡುಕೋದೇ ಭಾರಿ ಕಷ್ಟ. ಇವತ್ತು ನಗರದಲ್ಲಿ ಎಲ್ಲ ಸರೋವರ ಆ ತರಹದ್ದೇನಾರಿದ್ರೆ ಅದು ಸಿಟಿ ಔಟ್ಸ್ಕರ್ಟ್ಸಲ್ಲಿರುತ್ತೆ, ಅದಕ್ಕೆ ಕೊಳೆ ನೀರು ಬಿಟ್ಬಿಟ್ಟಿರ್ತಾರೆ, ತಾವರೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಕಾಲದಲ್ಲಿ ತಾವರೆ ಕಾಣಿಸ್ತಾ ಇದ್ದವು. ಇವತ್ತು ತಾವರೆ ಕೆರೆ ಅಂತ ಹೆಸರಿಗೆ ಒಂದು ಹಳ್ಳಿ ಇದೆ, ಒಂದೇ ಒಂದು ತಾವರೆ ಇಲ್ಲ. ನಾವೆಲ್ಲ ಪ್ರಕೃತಿಯನ್ನು ಅಷ್ಟು ಕೆಡಿಸಿದ್ದೇವೆ. ರಾಮ ಹೇಳ್ತಾನೆ, ಕಲ್ಹಾರ ಶೀತಾಹ ಪವನಾಹ ಪ್ರವಾಂತಿ, ತಾವರೆಯನ್ನು ತಾಗಿಕೊಂಡು ಬಂದ ಗಾಳಿ ಮೂಗಿಗೆ ಸೋಕ್ತಾ ಇದೆ, ಆನಂದ ಆಗ್ತಾ ಇದೆ. ಸೂರ್ಯ ತಪಕ್ರಾಮಣ ನಷ್ಟಪಂಕ ಭೂಮಿಶ್ಚಿರೋದ್ಘಾಟಿತ ಸಾಂದ್ರ ರೇಣು. ಮಳೆಗಾಲದಲ್ಲಿ ಮಳೆ ಸುರಿದು ಕೆಸರೆಲ್ಲ ಜಾಸ್ತಿ ಆಗಿರುತ್ತೆ, ಧೂಳು ಮೇಲುಗಡೆ ಹೇಳೋದೇ ಇಲ್ಲ. ಆದರೆ ಮಳೆಗಾಲ ಕಳೆದು ಚಳಿಗಾಲ ಬಂದಾಗ ಕೆಸರು ಕಡಿಮೆಯಾಗಿ ಸ್ವಲ್ಪ ಗಾಳಿ ಬಂದರೂ ಧೂಳು ಏಳಲಿಕ್ಕೆ ಶುರು ಆಗುತ್ತೆ. ಬೇಸಿಗೆ ಕಾಲದಲ್ಲಿ ಬಹಳ ಧೂಳಿರುತ್ತೆ, ಚಳಿಗಾಲದಲ್ಲಿ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ, ಆದರೆ ಗಾಳಿಯಿಂದ ಧೂಳು ಏಳುತ್ತೆ. ಅನ್ಯೋನ್ಯ ವೈರೇಣ ಸಮಾನು ಯಾತಾನ್ ಉದ್ಯೋಗ ಕಾಲೋದ್ಯ ನರಾಧಿಪಾನಾಂ. ಚಳಿಗಾಲದಲ್ಲಿ ಯುದ್ಧಗಳೆಲ್ಲ ಜಾಸ್ತಿ ನಡೆಯೋಲ್ಲ ದೇಶ ದೇಶಗಳ ನಡುವೆ, ಯುದ್ಧ ವಿರಾಮ ಅಂತ, ಈಗ ಒಂದು ಸ್ವಲ್ಪ ಹೊತ್ತು ಯುದ್ಧ ನಿಲ್ಲಿಸೋಣ ಅಂತ. ಮಳೆಗಾಲದಲ್ಲಿ ಬಹಳ ಕಷ್ಟ, ಅದರಿಂದಾಗಿ ಯಾರು ಯುದ್ಧ ಮಾಡ್ತಾ ಇಲ್ಲ. ಶರತ್ ಗುಣಾಪ್ಯಾಯಿತ ರೂಪ ಶೋಭಾ ಪ್ರಹರ್ಷಿತಾ ಪಾಂಸು ಸಮುತ್ಥಿತಾಂಗಾ ಮದೋತ್ಕಟಾಸ್ತಂ ಪ್ರತಿ ಯುದ್ಧ ಲುಬ್ಧಾ ವೃಷಾಂ ಗವಾಂ ಮಧ್ಯಗತಾ ನದಂತೀ.
ಇನ್ನು ಒಂದು ಪ್ರಕೃತಿಯಿಂದ ಇದ್ದಾಗ ಕೇವಲ ಮನುಷ್ಯರು ಮಾತ್ರ ಇರೋದಲ್ಲ, ಎತ್ತುಗಳಿರ್ತವೆ, ಆನೆಗಳಿರ್ತವೆ, ಮನುಷ್ಯರಿಗೆ ಮಾತ್ರ ಬದುಕುವ ಹಕ್ಕು ಇಲ್ಲ, ಎಲ್ಲರಿಗೂ ಇದೆ. ಹಾಗಂತ ನಾಯಿಯನ್ನು ಜಾಸ್ತಿ ಪ್ರೀತಿಸಬೇಡಿ, ಎತ್ತನ್ನು ಪ್ರೀತಿಸಿ, ಹಸುವನ್ನು ಪ್ರೀತಿಸಿ. ಚಳಿಗಾಲ ಬರ್ತಾ ಇದ್ದಾಗೆ ಆ ಎತ್ತು, ಹಸು, ಆನೆ ಅವೆಲ್ಲ ಆಕ್ಟಿವ್ ಆಗ್ತವೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಕ್ರಿಯೆಗಳಲ್ಲಿ ಅವುಗಳು ತೊಡಗುತ್ತವೆ. ತಕ್ತ್ವಾ ವರಾಣ್ಯಾತ್ಮ ವಿಭೂಷಿತಾನಿ ಬರಹಾಣಿ ತೀರೋಪಗತಾ ನದೀನಾಂ ನಿರ್ಭತ್ಸ್ಯಮಾನ ಇವ ಸಾರ ಸೌಘೈ ಪ್ರಯಾಂತಿ ದೀನಾ ವಿಮನಾ ಮಯೂರಾಹ. ಮಳೆಗಾಲದಲ್ಲಿ ಮಳೆ ಬೀಳ್ತಿದ್ದಾಗ ನವಿಲುಗಳಿಗೆ ಆನಂದನೋ ಆನಂದ, ಗರಿಗಳನ್ನೆಲ್ಲ ಬಿಚ್ಕೊಂಡು ಕುಣಿತಾ ಇರುತ್ತೆ ನವಿಲು. ಆದರೆ ಚಳಿಗಾಲ ಬರ್ತಿದ್ದಾಗೆ ಮಳೆ ನೀರಿರೋದಿಲ್ಲ, ನವಿಲಿಗೆ ಕುಣಿಯುವ ಹುಮ್ಮಸ್ಸೇ ಇರೋದಿಲ್ಲ. ನವಿಲಿನ ಜಾಗಕ್ಕೆ ನೀರು ಹಕ್ಕಿ ಒಂದು ಬರುತ್ತೆ, ಸಾರಸ ಅಂತ ಕರೀತಾರೆ ಅದನ್ನು, ನೀರ್ಕಾಗೆ ಅಂತ ಕರೀತಾರೆ. ಆ ನೀರ್ಕಾಗೆಗಳೇ ಎಲ್ಲ ಕಡೆ ಇರುತ್ತೆ. ನವಿಲು ತನ್ನ ಕೆಲಸ ಮುಗೀತು ಅಂತ ಎಲ್ಲೋ ಒಂದು ಕಡೆ ಹೊರಟು ಹೋಗ್ತವೆ. ನೀವೆಲ್ಲ ನೋಡಿರಬಹುದು, ಯಾವುದೋ ಒಂದು ಟೈಮಿನಲ್ಲಿ ಕಪಿಗಳೆಲ್ಲ ಇನ್ನೆಲ್ಲಿಗೋ ಹೋಗ್ತಾ ಸ್ವಲ್ಪ ದಿವಸ ನಮ್ಮ ಮನೆಯ ಹತ್ತಿರ ಇರುತ್ತೆ, ಆಮೇಲೆ ಬೇರೆ ಕಡೆ ಎಲ್ಲ ಪಾಸ್ ಆಗಿಬಿಡುತ್ತೆ. ನಮ್ಮ ಮನೆಗೆ ಅಂತ ಅವುಗಳು ಬಂದಿರೋದಿಲ್ಲ, ಬೇರೆಲ್ಲೋ ಹೋಗಬೇಕಿರತ್ತೆ, ಬಂದು ಇಲ್ಲಿ ಇಳಿದು ಆಮೇಲೆ ಹೊರಡ್ತವೆ. ಇದೆಲ್ಲ ಪ್ರಕೃತಿಯಲ್ಲಿ ಆಗುವ ಘಟನೆಗಳು. ನಾವು ಅದನ್ನು ಸೂಕ್ಷ್ಮವಾಗಿ ನೋಡ್ತಾ ಇದ್ದಾಗ ಗೊತ್ತಾಗುತ್ತೆ. ನಾವೆಲ್ಲ ಚೆನ್ನಾಗಿ ಬಾಳ್ತಾ ಇದ್ದೇವೆ ಅಂತ ಯಾವಾಗ ಗೊತ್ತಾ ಖಾತ್ರಿ ಆಗೋದು? ಇಲ್ಲಿ ಹೇಳಿದಂತೆ ನಮ್ಮ ಜೀವನದಲ್ಲಿ ನಡೀತಾ ಇದ್ರೆ, ಅಂದರೆ ನೀರಿನಲ್ಲಿ ಕೊಳೆ ಇಲ್ಲದೆ ಹೋದರೆ ಚೆನ್ನಾಗಿ ಬದುಕ್ತಾ ಇದ್ದೀವಿ ಅಂತ ಅರ್ಥ. ಗುಬ್ಬಿಗಳು, ಕಾಗೆಗಳು ಎಲ್ಲ ಮರಳಿ ಬಂದರೆ ಚೆನ್ನಾಗಿ ಬದುಕ್ತಾ ಇದ್ದೀವಿ ಅಂತ ಅರ್ಥ. ಕಾಡೆಲ್ಲ ಮೊದಲಿನ ತರಹ ದಟ್ಟ ಆಯಿತು ಅಂದರೆ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ತಾ ಇಲ್ಲ ಅಂತ ಅರ್ಥ. ರಾಮಾಯಣ ಮಹಾಭಾರತದಲ್ಲಿ ಈ ತರಹದ ಕಾಡು, ಬೆಟ್ಟ, ನದಿ, ಸಮುದ್ರ, ಹಕ್ಕಿಗಳು ಎಲ್ಲ ಏನೇನು ಮಾಡ್ತಾ ಇದ್ದವು ಅನ್ನೋದು ಗೊತ್ತಾಗುತ್ತೆ. ಈಗ ಅದನ್ನು ತರಬೇಕು ಅಂತ ಬಹಳ ಜನ ಕೆಲಸ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ಬಹಳ ಜನ. ಆದರೆ ಏನು ಪ್ರಯೋಜನ? ಒಂದು ಕಡೆಯಿಂದ ಏನಾಗಬೇಕು ಅದು ಆಗ್ತಾನೇ ಇದೆ, ಇನ್ನೊಂದು ಕಡೆಯಿಂದ ಅವುಗಳನ್ನು ಸರಿ ಮಾಡಬೇಕು ಅಂತ ಸರ್ಕಾರ ಕೋಟಿಗಟ್ಟಲೆ ಖರ್ಚು ಮಾಡುತ್ತೆ ಅವ್ರ ಮೇಲೆ. ಎನ್ವಿರಾನ್ಮೆಂಟಲಿಸ್ಟ್ಸ್ ಅಂತ ಕರೀತಾರೆ ಅವ್ರನ್ನ. ನಿಮಗೆ ಇಷ್ಟ ಇದ್ದರೆ ಮುಂದೆ ಅದನ್ನು ಓದಬಹುದು. ಸೆಕೆಂಡ್ ಇಯರ್ ಪಿ ಯು ಸಿ ಆದಮೇಲೆ ಅದಕ್ಕೂ ಕೆಲಸ ಮಾಡಬಹುದು. ಹಾಗೆಲ್ಲ ಮಾಡ್ತಾ ಇದ್ದಾರೆ, ಆದರೆ ಎಲ್ಲರಿಗೂ ಎಚ್ಚರ ಬರೋ ತನಕ ಅದೆಲ್ಲ ಹಾಗೇ ಇರುತ್ತೆ. ನವಿಲು ಬರೋಲ್ಲ ಮತ್ತೆ ಹೊರಟು ಹೋದರೆ. ಗುಬ್ಬಿ ಹೋಯಿತು, ನೀವು ಗುಬ್ಬಿನ ಚಿತ್ರದಲ್ಲಿ ನೋಡಿರ್ತೀರ, ಎದುರುಗಡೆ ನೋಡಿದ್ದೀರಾ, ಕಷ್ಟ. ಎಲ್ಲೋ ಹಳ್ಳಿಗಳಲ್ಲಿ ಇದ್ದವರಿಗೆ ಗೊತ್ತಿರಬಹುದು, ಆದರೆ ನಗರದಲ್ಲಿ ಇವತ್ತು ಗುಬ್ಬಿ ಅಂದರೆ ಏನು ಅಂತ ಕೇಳ್ತಾರೆ. ಆ ಪರಿಸ್ಥಿತಿ ಇದೆ. ಒಂದು ಮಳೆಗಾಲ ಬಂದು ಚಳಿಗಾಲ ಬಂದು ಹೋಗ್ತಾ ಇದ್ದಾಗ ಇವೆಲ್ಲ ನಡೀತಾ ಇರುತ್ತೆ. ನಿರ್ಭರ್ತ್ಸ್ಯಮಾನ ಇವ ಸಾರ ಸೌಘೈ ಪ್ರಯಾಂತಿ ದೀನಾ ವಿಮನಾ ಮಯೂರಾಹ. ಮಳೆಗಾಲ ಮುಗಿತಾ ಇದ್ದಾಗೆ ನವಿಲು ಬೇರೆ ಕಡೆಗೆ ಹೋಯ್ತು, ಎಲ್ಲ ನವಿಲುಗಳು, ನೀರ್ಕಾಗೆಗಳೆಲ್ಲ ಬಂದವು. ವಿತ್ರಾಸ್ಯ ಕಾರಂಡವ ಚಕ್ರವಾಕಾನ್ ಮಹಾರವೈ ಭಿನ್ನ ಕಟಾ ಗಜೇಂದ್ರಾ ಸರಸ್ಸುಬದ್ಧಾಂಬುಜ ಪುಹುಚಣೇಚು ವಿಕ್ಷೋಭ್ಯ ವಿಕ್ಷೋಭ್ಯ ಜಲಂ ಪಿಬಂತಿ. ಆಮೇಲೆ ಏನಾಯಿತು, ಮಳೆಗಾಲ ಕಳೆದು ಚಳಿಗಾಲ ಬರ್ತಾ ಇರುವಾಗ ಚಕ್ರವಾಕ ಅಂತ ಒಂದು ಪಕ್ಷಿ ಇದೆ, ಅದು
ಮಳೆ ನೀರನ್ನು ಮಾತ್ರ ಕುಡಿಯೋದು, ಬೇರೆ ನೀರನ್ನು ಕುಡಿಯಲ್ಲ ಆ ಹಕ್ಕಿ. ಮಳೆಗಾಲ ಕಳೆದ ಮೇಲೆ ಅದು ಎಲ್ಲಿಗೆ ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ. ಯಾವುದೋ ಬೆಟ್ಟದ ಒಂದು ತುದಿ ಒಳಗಡೆ ಸೇರಿಕೊಳ್ತವೆ, ಮತ್ತೆ ಮಳೆಗಾಲ ಬರೋ ತನಕ ಅದು ನೀರು ಕುಡಿಯಲ್ಲ. ಸೀದಾ ಮಳೆಯಿಂದ ಬೀಳುವ ನೀರನ್ನು ಮಾತ್ರ ಆ ಹಕ್ಕಿ ಕುಡಿಯೋದು. ಆದರೆ ಬೇರೆ ಹಕ್ಕಿಗಳೆಲ್ಲ ಬರ್ತವೆ. ಆನೆಯ ತಲೆಯ ಮೇಲೆ ಕುಳಿತು ಅಲ್ಲಿ ಸುರಿಯುವ ಜಲವನ್ನು ಮದ ಜಲ ಅಂತ ಕರೀತಾರೆ, ಅದನ್ನು ಕುಡಿತವೆ. ಇದು ಆನೆಯ ಕಥೆ. ಈ ಆನೆ ಏನು ಮಾಡುತ್ತೆ, ಮೊದಲು ಬೇಸಿಗೆ ಕಾಲದಲ್ಲಿ ಆನೆ ಒಂದು ಸರೋವರಕ್ಕೆ ಹೋದರೆ ನೀರು ತಿಳಿಯಾಗೋ ತನಕ ಕಾಯತ್ತೆ. ಆನೆಯ ಸ್ವಭಾವ ಅದು. ಚಳಿಗಾಲ ಬರ್ತಿದ್ದಾಗೆ ನೀರನ್ನು ಕದಡಿ ಕದಡಿ ಕುಡಿಯುತ್ತೆ. ನೋಡು ಲಕ್ಷ್ಮಣ, ಮಳೆಗಾಲ ಕಳೆದಿದೆ ಅನ್ನೋದಕ್ಕೆ ಇದೆಲ್ಲ ಒಂದು ಸೈನ್. ಪ್ರಾಣಿಗಳ ಬದುಕಿನಲ್ಲಿ ಎಂತಹ ಬದಲಾವಣೆ ಆಗತ್ತೆ ನೋಡು. ವ್ಯಪೇತ ಪಂಕಾಸು ಸವಾಲಕಾಸು ಪ್ರಸನ್ನತೋಯಾಸು ಸಗೋಕುಲಾಸು ಸಸಾರ ಸಾರಾವವಿನಾದಿತಾಸು ನದೀಶು ಹಂಸಾ ನಿಪತಂತಿ ಹೃಷ್ಟಾ. ಇನ್ನು ಹಂಸ ಪಕ್ಷಿಗಳು ಯಾವಾಗ ಬರುತ್ತೆ ಅಂದರೆ ನೀರು ಶುದ್ಧವಾಗಿದ್ದರೆ ಬರುತ್ತೆ. ಈಗ ಹಂಸ ಕಾಣೋಲ್ಲ, ಯಾಕೆ ಗೊತ್ತಾ? ಎಲ್ಲ ನಗರ ಕೊಳೆಯಾಗಿ ಹೋಗಿದೆ, ನಗರದಲ್ಲಿರುವ ನೀರು ಕೊಳೆಯಾಗಿದೆ. ಹಂಸವನ್ನು ಬಾ ಅಂದರೆ ಎಲ್ಲಿಂದ ಬರಬೇಕು? ಹಂಸ ಕೆಟ್ಟ ನೀರನ್ನು ಕುಡಿಯೋಲ್ಲ. ನಾವು ಫಿಲ್ಟ್ರು ಅಂತ ಇಟ್ಕೊಳ್ತೇವೆ, ಏನು ಫಿಲ್ಟರ್ ಆಗಲ್ಲ. ಕುದುರೆ ಮತ್ತು ಹಂಸ ಎರಡು ಕೂಡ ಶುದ್ಧವಾದ ನೀರನ್ನು ಮಾತ್ರ ಕುಡಿಯೋದು, ಬೇರೆ ನೀರನ್ನು ಅವುಗಳು ಮುಟ್ಟೋಲ್ಲ. ಹಂಸ ಪಕ್ಷಿಗಳು ಮಳೆಗಾಲದಲ್ಲಿ ಕಾಣೋಲ್ಲ. ಎಷ್ಟು ಎತ್ತರ ಹಾರ್ತವೆ ಹಂಸ ಅಂದರೆ ಮೊನ್ನೆ ತನಕ ನಮಗೆ ಗೊತ್ತೇ ಇರಲಿಲ್ಲ. ಯಾವುದೋ ಒಂದು ವಿಮಾನ ಡಿಕ್ಕಿ ಹೊಡೆದು ನೂರಕ್ಕೂ ಹೆಚ್ಚು ರಾಜಹಂಸಗಳು ಕೆಳಗಡೆ ಬಿದ್ದ ಮೇಲೆ ಗೊತ್ತಾಯಿತು. ಮನುಷ್ಯ ಸೆನ್ಸಿಟಿವ್ ಅಲ್ವೇ ಅಲ್ಲ. ವಿಮಾನ ಅವುಗಳಿಗೆ ಡಿಕ್ಕಿ ಆಗಿದ್ದರಿಂದ ಓ ಅಷ್ಟು ಮೇಲುಗಡೆ ವಿಮಾನ ಇದು ಹಂಸಗಳು ಹಾರತಾ ಇದ್ವು ಅಂತ ಗೊತ್ತಾಗಿದ್ದು ನಮಗೆ. ಹಂಸ ಎಷ್ಟು ಎತ್ತರ ಹಾರತ್ತೆ ಅಂದರೆ ನಾವು ನೋಡಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಆ ಹಂಸಗಳೆಲ್ಲ ಈಗ ಕೆಳಗಡೆ ಬರ್ತವೆ. ಚಳಿಗಾಲದಲ್ಲಿ ತಿಳಿಯಾಗಿರುವ ನೀರನ್ನು ಕುಡಿತವೆ. ಯಾಕೆ ಅಂದರೆ ಹಂಸಗಳ ಕಾಲಿಗೆ ಅದು ಹಂಸ ಕ್ಲೀನ್ ಅಂದರೆ ಕ್ಲೀನ್. ಮರಳು ಹಂಸಗಳಿಗೆ ಹತ್ತಬಾರದು, ಕಾಲಿಗೆ ಸಿಕ್ಕಿ ಕರ್ಕರೆ ಆಗಬಾರದು. ಇವತ್ತು ಇಲ್ಲಿಯ ಪರಿಭಾಷೆಯಲ್ಲಿ ಹೇಳೋದಾದರೆ ಶುದ್ಧವಾಗಿರಬೇಕು. ಪ್ರಸನ್ನತೋಯಾಸು, ಪ್ರಸನ್ನತೋಯಾಸು ತಿಳಿಯಾದ ನೀರಿರಬೇಕು. ಆವಾಗ ವ್ಯಪೇತ ಪಂಕಾಸು ಸವಾಲುಕಾಸು ಪ್ರಸನ್ನತೋಯಾಸು ಪಿಬಂತಿ ಹೃಷ್ಟಾಹ. ತಿಳಿಯಾದ ನೀರನ್ನು ಹಂಸಗಳು ಕುಡಿತವೆ. ಸುತ್ತಮುತ್ತ ಇರುವ ಕಾಡುಗಳನ್ನು ಅಟ್ಲೀಸ್ಟ್ ಗಾಡಿಯಲ್ಲಿ ಪಾಸ್ ಆಗಬೇಕಾದರೂ ನೋಡಬೇಕು. ನೀವು ಬಸ್ಸಲ್ಲಿ ಹೋಗುವಾಗ ಮೋಟರ್ ಸೈಕಲಲ್ಲಿ ಯಾರ ಹಿಂದೆಯೋ ಹೋಗುವಾಗ ನೋಡಬೇಕು, ಪರಿಸರ ತಿಳ್ಕೊಳ್ಬೇಕು. ಅದಕ್ಕೆ ನೋಡಿ ರಾಮ ಲಕ್ಷ್ಮಣನಿಗೆ ಪರಿಸರದ ಬಗ್ಗೆ ಇಂಚಿಂಚೂ ಹೇಳ್ತಾ ಇದ್ದಾನೆ, ಯಾಕೆಂದರೆ ಮಕ್ಕಳಿಗೂ ಗೊತ್ತಾಗಲಿ ಅವುಗಳೆಲ್ಲ ಅಂತ. ಆದರೆ ನಾವಿವತ್ತು ಬಸ್ಸಲ್ಲಿ ಹೋಗ್ತಾ ಇರುವಾಗ ಬಸ್ಸಲ್ಲಿ ಹಾಕಿರೋ ಯಾವುದೋ ವಿಡಿಯೋ ನೋಡೋದು, ಮೊಬೈಲ್ ಹಾಕ್ಕೊಂಡು ಆಟ ಆಡೋದು, ಅವುಗಳನ್ನೆಲ್ಲ ಮಾಡೋದಕ್ಕಿಂತ ಹೆಚ್ಚಿನ ಮಜಾ ಯಾವುದ್ರಲ್ಲಿ ಗೊತ್ತಾ ಸಿಗೋದು? ಪ್ರಕೃತಿಯನ್ನು ನೋಡ್ತಾ ಇದ್ದಾಗ. ಹೀಗಾಗಿ ನಿಮಗೆಲ್ಲ ಒಂದು ಸ್ವಲ್ಪ
ಬುದ್ಧಿವಾದ ಹೇಳಬೇಕು ಅಂದರೆ ಇನ್ಮೇಲೆ ದೂರದ ಊರಿಗೆ ಹೋಗೋದಾದರೆ ಟ್ರೈನಲ್ಲಾಗಲಿ ಬಸ್ಸಲ್ಲಾಗಲಿ ಸುತ್ತಮುತ್ತಲಿನ ಪ್ರಕೃತಿ ನೋಡಿ ಅದರಿಂದ ಒಂದು ಖುಷಿ ಆಗತ್ತೆ. ಆ ಖುಷಿಯನ್ನು ಅನುಭವಿಸಿ. ರಾಮ ಹೇಳ್ತಾ ಇರೋದು ನೋಡಿ, ಇಂಚಿಂಚನ್ನೂ ಹೇಳ್ತಾ ಇದ್ದಾನೆ, ಎಲ್ಲ ಪ್ರಾಣಿಗಳ ಬಗೆಗೂ ಹೇಳ್ತಾ ಇದ್ದಾನೆ. ನದಿ ಘನ ಪ್ರಸ್ರವಣೋದಕಾನಾಂ ಅತಿ ಪ್ರವೃದ್ಧ ನಿಲಬರಹಿಣಾನಾಂ ಪ್ಲವಂಗ ಮಾನಾಂತ್ಯ ಗತೋತ್ಸವಾನಾಂ ಧ್ರುವಂ ರವಾಹ ಸಂಪ್ರತಿ ಸಂಪ್ರಣಷ್ಟಾಹ. ಮಳೆಗಾಲದಲ್ಲಿ ನವಿಲುಗಳ ಕೇಕೆ ಕೇಳಿಸ್ತಾ ಇತ್ತು, ಈಗ ನವಿಲುಗಳು ಕೇಳಿಸ್ತಾ ಇಲ್ಲ. ನವಿಲುಗಳ ಕೇಕೆ ಕೇಳಿಸ್ತಾ ಇಲ್ಲ, ಯಾಕೆಂದರೆ ಮಳೆ ಬರ್ತಾ ಇಲ್ಲ, ಅವುಗಳು ಕುಣಿಯುವಲ್ಲ. ಆಮೇಲೆ ಅವುಗಳಿಗೆ ಖುಷಿಯೆಲ್ಲ ಇಳಿದು ಹೋಗಿದೆ. ಒಂದು ಕಾಲದಲ್ಲಿ ಒಬ್ರು ಖುಷಿ ಆಗತ್ತೆ, ಇನ್ನೊಬ್ರಿಗೆ ದುಃಖ ಆಗ್ತಾ ಇರುತ್ತೆ. ಇನ್ನೊಂದು ಕಾಲದಲ್ಲಿ ಇನ್ನೊಬ್ರಿಗೆ ಮಜಾ ಬರ್ತಾ ಇರುತ್ತೆ, ಇನ್ನು ಕೆಲವರಿಗೆ ದುಃಖ ಆಗಿರುತ್ತೆ. ಜಗತ್ತಿರೋದೇ ಹಾಗೆ. ಮೀನೋಪಸಂದರ್ಶಿತ ಮೇಖಲಾನಾಂ ನದಿ ವಧೂನಾಂ ಗತಯೋದ್ಯಮಂದಾಹ ಕಾಂತೋಪಭುಕ್ತಾಲತಗಾಮಿನೀನಾಂ ಪ್ರಭಾತ ಕಾಲೇ ಶಿವಕಾಮಿನೀನಾಂ. ಮೀನೋಪಸಂದರ್ಶಿತ ಮೇಖಲಾನಾಂ, ನೀರೆಲ್ಲ ಕಡಿಮೆಯಾಗಿ ನೀರು ತಿಳಿಯಾಗಿ ಮೇಲ್ಗಡೆ ಇರುವ ಹಕ್ಕಿಗಳಿಗೆ ಮೀನು ಕಾಣಿಸ್ತಾ ಇದೆ. ಅಷ್ಟು ತಿಳಿಯಾಗಿದೆ ನೀರು. ಅದು ಹೇಗೆ ಅಂತ ಹೇಳಿದ್ರೆ, ನಿಧಾನವಾಗಿ ನದಿ ದೇವತೆ ನಡ್ಕೊಂಡು ಹೋಗ್ತಾ ಇದ್ದಾಳೋ ಎಂಬಂತೆ ಇದೆ. ಮಳೆಗಾಲದಲ್ಲಿ ಪ್ರವಾಹ ಜಾಸ್ತಿ ಇರುತ್ತೆ, ಆಮೇಲೆ ನಿಧಾನವಾಗಿ ಹೋಗ್ತಾ ಇರೋ ಹಾಗೆ. ಸಚಕ್ರವಾಕಾನಿ ಸಶೈವಲಾನಿ ಕಾಶೈರ್ದಿಕೂಲೈರಿವ ಸಂವೃತಾನಿ ಸಪತ್ರ ರೇಖಾಣಿತ ರೋಚನಾನಿ ವಧೂಮುಖಾನೀವ ನದೀಮುಖಾನಿ. ಸಚಕ್ರವಾಕಾನಿ ಸಶೈವಲಾನಿ, ಪಾಚಿಗಳೆಲ್ಲ ನದಿಗಳಲ್ಲಿ ಕಾಣಿಸ್ತಾ ಇದೆ. ಪಾಚಿ ಕಾಣಿಸ್ತಾ ಇದೆ ಅಂದರೆ ನದಿ ಅನ್ನುವ ಹೆಣ್ಣು ಬೇರೆ ತರಹದ ಬಟ್ಟೆ ತೊಟ್ಟಿದ್ದಾಳೋ ಎಂಬಂತೆ ಇದೆ. ನದಿ ಎನ್ನುವ ದೇವತೆಯ ಸೆರಗಿನ ನೆರಿಗೆಯ ತರಹ ಇದೆ ಅಂತ ಹೇಳುತ್ತಾರೆ. ಸಚಕ್ರವಾಕಾನಿ ಸಶೈವಲಾನಿ ಕಾಶೈಹಿ ದುಕೂಲೈಹಿ ಇವ ಸಂವೃತಾನಿ ಸಪತ್ರ ರೇಖಾಣಿ. ಆ ಸರೋವರದಲ್ಲಿ ಪತ್ರರೇಖೆ, ಮೇಲ್ಗಡೆಯಿಂದ ನೋಡುವಾಗ ಎಲೆಯ ಗೆರೆಗಳು ಕಾಣಿಸ್ತಾ ಇವೆ. ಅದು ಹೇಗೆ ಅಂದರೆ ಸೀರೆಯ ನಿರಿಗೆಯ ಹಾಗೆ ಅಂತ ಹೇಳ್ತಾರೆ. ಅಷ್ಟು ಚಂದ ಕಾಣಿಸ್ತಾ ಇದೆ. ಪ್ರಫುಲ್ಲ ಬಾಣಾತನ ಚಿತ್ರಿತೇಚು ಪ್ರಹೃಷ್ಟ ಷಟ್ಪಾದ ನಿಕೂಜಿತೇಚು ಗೃಹೀತ ಚಾಪೋದ್ಯತ ದಂಡ ಚಂಡಾಹ ಪ್ರಚಂಡ ಚಾಪೋದ್ಯ ವನೇಶು ಕಾಮಹ. ಇನ್ನೂ ಒಂದು ಸ್ವಲ್ಪ ನೀರು ಇರುತ್ತೆ, ಗಾಳಿಯಲ್ಲಿ ಹಾರಾಡ್ತಾ ಇರುತ್ತೆ. ಅದರ ಮೇಲೆ ಬಿದ್ದ ಸೂರ್ಯನ ಕಿರಣ ಕಾಮನ ಬಿಲ್ಲಾಗಿ ಕಾಣಿಸ್ತಾ ಇರುತ್ತೆ. ಕಾಮನ ಬಿಲ್ಲು ಹಾಗೆ ತಾನೇ ಆಗೋದು. ಎಲ್ಲಿಯೋ ಇರುವ ನೀರಿನ ಮೇಲೆ ಸೂರ್ಯನ ಬೆಳಕು ಬಿದ್ದರೆ ಕಾಮನ ಬಿಲ್ಲಾಗೋದು. ಆ ಕಾಮನ ಬಿಲ್ಲು ಏನಿದೆ ಅದಕ್ಕೆ ಉಪಾಧಿ ಇದೆ ಅಂದರೆ ಇದೆ, ಇಲ್ಲ ಅಂದ್ರೆ ಇಲ್ಲ. ಉಪಾಧಿ ಅಂದರೆ ಏನು ಅಂತ ಆಮೇಲೆ ಯಾರಾದರೂ ಹೇಳ್ತಾರೆ ನಿಮಗೆ. ಸೈನ್ಸಿನ ಪ್ರಕ್ರಿಯೆಯಲ್ಲಿಯೂ ಅದೇ. ನೀವು ಪ್ರಾಯ 7-8 ಬಂದಾಗ ವಿಗ್ಗಯ್ಯಾರ ಬಗ್ಗೆ ನೋಡ್ತೀರಾ, ಅದಕ್ಕಿಂತ ಚಿಕ್ಕವರಾಗಿದ್ದರೆ ಮುಂದೆ ನೋಡ್ತೀರಾ, ದೊಡ್ಡವರಾಗಿದ್ದರೆ ಈಗಾಗಲೇ ನೋಡಿದ್ದೀರಾ. ಹೀಗಾಗಿ ಆ ಕಾಮನ ಬಿಲ್ಲು ಏನಿದೆ ಚಂದ ಮಾಡಿ ಕಾಣಿಸ್ತಾ ಇದೆ. ಪ್ರಫುಲ್ಲ ಬಾಣಾತನ ಚಿತ್ ಲೋಕಂ ಸುವೃಷ್ಟ್ಯಾ ಪರಿತೋಷಯಿತ್ವ ನದೀಸ್ತಟಾಕಾನಿ ಚ ಪೂರಯಿತ್ವ ನಿಷ್ಪನ್ನ ಸಸ್ಯಾಂ ವಸುಧಾಂತ್ಯ ತ್ಯಕ್ತ್ವ ನಭಸ್ತೋ ಯಧರ ಪ್ರನಷ್ಟಾಹ. ಆಮೇಲೆ ಮಳೆಗಾಲದಲ್ಲಿ ಎಲ್ಲ ಬೇಗೆಯನ್ನು ಇಂಗಿಸಿ, ವಿಪರೀತ ಬಿಸಿ ಇರುತ್ತೆ ಮಳೆಗಾಲ ಚಳಿ, ಬೇಸಿಗೆ ಕಾಲದಲ್ಲಿ
ನಡಿಲಿಕ್ಕಾಗ್ತಾ ಇರಲ್ಲ ರೋಡ್ ಮೇಲೆ, ಈಗ ಆರಾಮವಾಗಿ ಕಾಲಿಡಬಹುದು. ಹೀಗೆ ಬೇಗೆಯನ್ನೆಲ್ಲ ತಗ್ಗಿಸಿ ಆಮೇಲೆ ನದಿ ತಟಾಕಾನಿತ ಪೂರಯಿತ್ವ, ನದಿಗಳನ್ನು ಸರೋವರಗಳನ್ನು ನೀರಿನಿಂದ ತುಂಬಿಸಿ, ನಿಷ್ಪನ್ನ ಸಸ್ಯಾಂ ವಸುಧಾಂತ ಕೃತ್ವ, ಭೂಮಿಯಲ್ಲಿ ಸಸ್ಯಗಳನ್ನು ಮೊಳಗಿಸಿ ಈಗ ಮೋಡಗಳು ತಮ್ಮ ಕೆಲಸವನ್ನು ಮಾಡಿ ಹೋಗಿವೆ. ಅಂದರೆ ಮಳೆಗಾಲ ಕಳೆದು ಚಳಿಗಾಲ ಬಂದಿವೆ. ಉದ್ಯೋಗ ಸಮಯ ಸೌಮ್ಯ ಪಾರ್ಥಿವಾನಾಂ ಉಪಸ್ಥಿತಃ. ಹೀಗೆ ಮಳೆಗಾಲದಲ್ಲಿ ಎಂಜಾಯ್ ಮಾಡುವ ವೇಳೆ ಮುಗಿದಿದೆ, ಇನ್ನು ಕೆಲಸದ ವೇಳೆ ಬಂದಿದೆ. ಚಳಿಗಾಲ ಅನ್ನೋದು ಎಲ್ಲರಿಗೂ ಕೂಡ ಕೆಲಸ ಮಾಡಲಿಕ್ಕೆ ಪ್ರಚೋದನೆ. ಸೀದ ಮುಸ್ಕಾಕೊಂಡು ಮಲ್ಕೊಳ್ಳೋದಲ್ಲ ಚಳಿ ಜಾಸ್ತಿ ಇದೆ ಅಂತ. ಮಳೆಗಾಲ ಮುಗಿದಿದೆ, ನಿಮಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ ಅಂತ. ಕೆಲಸ ಮಾಡುವ ಸಮಯ, ಆ ಪರಿಸ್ಥಿತಿ ಈಗ ಇದೆ. ಇಯಂ ಸಾ ಪ್ರಥಮ ಯಾತ್ರ ಪಾರ್ಥಿವಾನಾಂ ನೃಪಾತ್ಮಜ ನ ಚ ಪಶ್ಯಾಮಿ ಸುಗ್ರೀವಂ ಉದ್ಯೋಗಂಚ ತಥಾವಿಧಂ. ಪ್ರಥಮ ಯಾತ್ರ, ಚಳಿಗಾಲ ಬಂದಿದೆ, ಮೊದಲು ಕೆಲಸ ಮಾಡಬೇಕು. ಅದಕ್ಕೆ ನೀವು ವಿಜಯನಗರ ಸಾಮ್ರಾಜ್ಯ ಅಂತ ಕೇಳಿರಬಹುದು. ವಿಜಯದಶಮಿ ದಿವಸ ಅವರು ಸೈನ್ಯವನ್ನು ಸಜ್ಜುಗೊಳಿಸ್ತಾ ಇದ್ರು, ಅಂದರೆ ಪ್ರಾಕ್ಟೀಸ್ ಮಾಡೋದು, ಆಯುಧಗಳನ್ನೆಲ್ಲ ಒಂದು ಕಡೆ ಒಟ್ಟು ಮಾಡಿಟ್ಕೊಳ್ಳೋದು. ಆ ಮಳೆಗಾಲ ಸ್ವಲ್ಪ ಕಡಿಮೆ ಆಗಿರುತ್ತೆ, ಅದು ಮುಗಿದ ಕೂಡಲೇ ಯುದ್ಧಕ್ಕೆ ಹೋಗೋದು, ಆ ರೀತಿ ಮಾಡ್ತಾ ಇದ್ರು. ಈಗಲೂ ಏನು ಕಡಿಮೆ ಇಲ್ಲ, ಈಗಲೂ ಅದೇ ರೀತಿ ಮಾಡ್ತಾರೆ, ನಮಗೀಗ ಗೊತ್ತಿರಲ್ಲ ಅಷ್ಟೆ. ಮಳೆಗಾಲದಲ್ಲಿ ಸುಮ್ಮನೆ ಇರ್ತಾರೆ ಎಲ್ಲ ಗಡಿ ಭಾಗಗಳಲ್ಲಿ, ನೀವು ನೋಡಿರ್ಬೋದು ಪೇಪರ್ ಓದ್ತೀರಾದರೆ ನೀವು. ಇನ್ನು ಮೇಲೆ ಮಳೆಗಾಲ ಕಳೆದ ಮೇಲೆ ಶುರು ಆಗುತ್ತೆ, ಯಾವುದೇ ಕೆಲಸ ಆಗಲಿ ಮಳೆಗಾಲಕ್ಕಿಂತ ಮುಂಚೆ ಮಾಡಿಬಿಡ್ಬೇಕು. ಚರಂಡಿಯಲ್ಲೆಲ್ಲ ಹೂಳು ತೆಗೆದು ನೀರು ಸರಾಗವಾಗಿ ಹೋಗುವ ಹಾಗೆ ಮಾಡಬೇಕು ಅಲ್ವಾ. ಅಂದರೆ ಮಳೆಗಾಲಕ್ಕಿಂತ ಮೊದಲು ಒಂದು ತಯಾರಿ ಇರುತ್ತೆ, ಮಳೆಗಾಲ ಮುಗಿದ ಮೇಲೆ ಮತ್ತೆ ಬೇರೆ ಕೆಲಸಗಳಿರುತ್ತೆ, ಅದು ಎರಡನ್ನೂ ಮಾಡಬೇಕಾಗತ್ತೆ. ಹಾಗೆ ರಾಮ ಹೇಳ್ತಾ ಇದ್ದಾನೆ ಲಕ್ಷ್ಮಣನಿಗೆ, ಲಕ್ಷ್ಮಣ ಚಳಿಗಾಲ ಬಂದಿದೆ, ಶುರು ಆಗಬೇಕಲ್ವಾ ಕೆಲಸ. ಆದರೆ ಸುಗ್ರೀವ ಸೋಮಾರಿತನದಿಂದ ಕುಳಿತಿದ್ದಾನೆ, ಯಾವ ಕೆಲಸವನ್ನು ಮಾಡ್ತಾ ಇಲ್ಲ. ಚತ್ವಾರೋ ವಾರ್ಷಿಕ ಮಾಸಾಹ ಗತ ವರ್ಷ ಶತೋಪಮಾಹ. ನಾಲ್ಕು ತಿಂಗಳು ನಾಲ್ಕು ವರ್ಷದಂತೆ ಕಳೆಯಿತು ಅಲ್ವಾ. ಒಂದೇ ಗಂಟೆ ಮೂರು ಗಂಟೆ ಆಗಿರುತ್ತೆ, ನಾಲ್ಕು ಗಂಟೆ ಆದಮೇಲೆ ಶಾಲೆ ಬಿಡುತ್ತೆ, ಒಂದು ಗಂಟೆ ಒಂದು ವರ್ಷದ ಥರ ಕಾಣುತ್ತೋ ಇಲ್ಲೋ ನಿಮಗೆ. ಆ ರೀತಿ ನಾಲ್ಕು ತಿಂಗಳು ನಾಲ್ಕು ವರ್ಷದ ತರಹ ಕಾಣಿಸ್ತಾ ಇದೆ ನನಗೆ ಅಂತಾನೆ ರಾಮ. ಯಾಕೆಂದರೆ ಬೇಗ ಸಿಗಬೇಕು ಸೀತೆ. ವಿಷಮಂ ದಂಡಕಾರಣ್ಯಂ ಉದ್ಯಾನಮಿವ ಚಾಂಗನ ಪ್ರಿಯಾ ವಿಹೀನೆ ದುಃಖಾರ್ಥೆ ಹೃತರಾಜ್ಯೇ ವಿವಾಸಿತೆ. ವಿಷಮಂ ದಂಡಕಾರಣ್ಯಂ, ಈಗ ಕಾಡು ನೋಡಿದ್ರೆ ಖುಷಿ ಆಗಲ್ಲ, ಯಾಕೆ ಅಂದರೆ ಸೀತೆ ಜೊತೆಗಿಲ್ಲ. ನಾವು ಇಷ್ಟಪಡುವವರು ಜೊತೆಗಿದ್ದರೆ ಎಲ್ಲಿ ಬೇಕಾದರೂ ಇರ್ತೀವಿ, ಆದರೆ ವಿಷಮಂ ದಂಡಕಾರಣ್ಯಂ. ಆಮೇಲೆ ಉದ್ಯಾನಮಿವ ಚಾಂಗನ, ಉದ್ಯಾನ ಅದು ಕೂಡ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಕೃಪಾಂಚ ಕುರುತೆ ರಾಜ ಸುಗ್ರೀವೋ ಮೈ ಲಕ್ಷ್ಮಣ. ಸುಗ್ರೀವ ಆದರೂ ಎಚ್ಚರಗೊಳ್ಬೇಕಿತ್ತಲ್ವಾ, ನಿನಗೆ ಸಹಾಯ ಮಾಡ್ತೇನೆ ಅಂತ ಅವನು ಮಾತು ಕೊಟ್ಟಿದ್ದಾನೆ, ಸಹಾಯ ಮಾಡಬೇಕಲ್ವಾ, ಇನ್ನು ಯಾಕೆ ಮಾಡಲಿಲ್ವೋ ಏನೋ. ಇತ್ಯೇತೈ ಕಾರಣೈ ಸೌಮ್ಯ ಸುಗ್ರೀವಸ್ಯ ದುರಾತ್ಮನಃ ಅಹಂ ವಾನರ ರಾಜಸ್ಯ ಪರಿಭೂತ ಪ್ರಿಯಂತಪ. ಸುಗ್ರೀವ ನನ್ನ ಕೆಲಸವನ್ನು ಮಾಡ್ತಾ ಇಲ್ಲ, ಅವನಿಗೆ ಎಚ್ಚರವನ್ನು ಕೊಡಬೇಕು. ನೋಡು ಲಕ್ಷ್ಮಣ, ನೀನು ಸುಗ್ರೀವನಿಗೆ ಹೋಗಿ ಎಚ್ಚರಗೊಳಿಸು, ಅಂದರೆ ಅವನಿಗೆ ತಿಳಿ ಹೇಳಬೇಕು. ಮೂರ್ಖಂ ಗ್ರಾಮ್ಯ ಸುಖೇ ಸಕ್ತಂ ಸುಗ್ರೀವಂ ವಚನಾನ್ ಮಮ ಅರ್ಥಿನಾಂ ಉಪಪನ್ನಾನಾಂ
ಪೂರ್ವಂ ಚಾಪ್ಯುಪಕಾರಿಣಾಂ ಆಶಾಂ ಸಂಸ್ಮೃತ್ಯ ಯೋಹಂತಿ ಸಲೋಕೆ ಪುರುಷಾಧಮಃ. ಒಬ್ಬ ಸಹಾಯವನ್ನು ಪಡೆಯೋದ ಮೇಲೆ ಮರೆತು ಬಿಡೋದಿದೆಯಲ್ಲ, ಅದನ್ನು ಕೃತಜ್ಞತೆ ಅಂತ ಕರೀತಾರೆ. ಸಹಾಯ ಪಡೆದ ಮೇಲೆ ಮರು ಸಹಾಯ ಮಾಡಬೇಕು. ಸಹಾಯವನ್ನು ಪಡ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ದುಬಿಟ್ರೆ ಅದು ಒಳ್ಳೆಯದಲ್ಲ. ಶುಭಂ ವಾ ಯದಿ ವಾ ಪಾಪಂ ಯೋ ಹಿ ವಾಕ್ಯ ಮುದೀರಿತಂ ಸತ್ಯೇನ ಪ್ರತಿಗೃಹಾತಿ ಸ ವೀರ ಪುರುಷೋತ್ತಮ. ಒಳ್ಳೆಯದೋ ಕೆಟ್ಟದೋ ಒಂದು ಸರ್ತಿ ಮಾತು ಬಂದ ಮೇಲೆ ಅದಕ್ಕೆ ಬದ್ಧನಾಗಿ ಇರಬೇಕು, ಅಂದರೆ ಆ ಮಾತಿನ ಪ್ರಕಾರ ನಡಿಬೇಕು. ಇವತ್ತು ಸಂಜೆ ನಮ್ಮ ಮನೆಗೆ ಬನ್ನಿ ಅಂತ ನಾನು ಹೇಳೋದು, ಆಮೇಲೆ ಅದನ್ನು ಮರೆತು ಬಿಡೋದು, ನೀವು ಬಂದರೆ ನನಗೆ ಗೊತ್ತೇ ನಾನೆಲ್ಲ ಹೊರಟೋಗಿರೋದು, ಈ ತರಹ ಮಾಡಿದ್ರೆ ಅದನ್ನು ಒಳ್ಳೆಯ ನಡವಳಿಕೆ ಅಂತ ಅನ್ನೋಲ್ಲ. ಸುಗ್ರೀವ ಈಗ ಹಾಗೆ ಮಾಡಿದ್ದು, ನನಗೆ ಸಹಾಯ ಮಾಡು ಸಹಾಯ ಮಾಡು ಸಹಾಯ ಮಾಡು ಅಂದ. ರಾಮ ಸಹಾಯ ಮಾಡಿದ, ಅಷ್ಟೊತ್ತಿಗೆ ಮಳೆಗಾಲ ಬಂತು. ಮಳೆಗಾಲದಲ್ಲಿ ಏನು ಮಾಡಲಿಕ್ಕಾಗಲ್ಲ, 4 ತಿಂಗಳು ಕಳೆದ ಮೇಲೆ ಮಾಡಬೇಕಿತ್ತು, ಆಗ ಅವನು ಅದನ್ನು ಮಾಡಲಿಲ್ಲ. ಇದು ತಪ್ಪಲ್ವಾ? ಇದು ಕೃತಾರ್ಥಾಯ ಕೃತಾರ್ಥಾನಾಂ ಮಿತ್ರಾಣಾಂ ನ ಭವಂತಿಯೇ ತಾನ್ ಮೃತಾನಪಿ ಕ್ರವ್ಯಾದಾಹ ಕೃತಜ್ಞಾನೋಪಭುಂಜತೆ. ಕೃತಜ್ಞರು, ಮಾಡಿದ ಉಪಕಾರ ಮರೆಯುವವರು, ಅವರನ್ನು ಸತ್ತಮೇಲೆ ಕಾಗೆಗಳು ಕುಕ್ಕಿ ತಿನ್ನಲ್ವಂತೆ. ಅಂದರೆ ಪಕ್ಷಿಗಳಿಗೂ ಗೊತ್ತು ಇವನು ಎಂತಹ ನೀಚ ಅಂತ. ಅದರಿಂದಾಗಿ ಒಂದು ಸರ್ತಿ ಮಾತು ಕೊಟ್ಟ ಮೇಲೆ ಅದಕ್ಕೆ ಅನುಗುಣವಾಗಿ ನಡಿಬೇಕು. ಹೋಗು, ಸುಗ್ರೀವನಿಗೆ ಹೇಳು, ಈ ಮಾತನ್ನು ನೆನಪಿಸು ಅಂದ. ಇಲ್ಲಿಗೆ ನಮ್ಮ ಈ ರಾಮಾಯಣದ ಚಿಂತನೆಯನ್ನು ಮುಗಿಸ್ತೇವೆ. ಈ ರಾಮನ ಈ ಭಾಗದ ಕಥೆಯಿಂದ ಏನು ತಿಳ್ಕೊಳ್ಬೇಕು ಅಂದರೆ, ನಾವು ಉಪಕಾರ ಪಡ್ಕೊಂಡಿರ್ತೇವೆ ದೇವರಿಂದ, ತಂದೆ ತಾಯಿಗಳಿಂದ, ಮಿತ್ರರಿಂದ, ಅದನ್ನು ಅವರಿಗೆ ಹಾಗೆ ಬೇರೆ ರೀತಿಯಿಂದ ಸಹಾಯವನ್ನು, ಅವರ ಉಪಕಾರ ಸ್ಮರಣೆಯನ್ನು ಏನೋ ಮಾಡಬೇಕು. ಆಯಿತಾ? ಅದು ಒಳ್ಳೆಯವರ ಲಕ್ಷಣ ಅಂತ ರಾಮ ಹೇಳ್ತಾ ಇದ್ದಾನೆ. ಇಲ್ಲಿಗೆ ಇವತ್ತಿನ ಕಥೆ ಮುಗೀತು. ನಾಳೆಯಿಂದ ಕಥೆ ಮುಂದುವರಿಸ್ಕೊಳ್ಳೋದು ಬಿಟ್ಟಿದ್ದು ನಿಮ್ಮ ಜವಾಬ್ದಾರಿ, ಇಲ್ಲಂತೂ ಮುಂದುವರಿಯುತ್ತೆ. ಕೃಷ್ಣಾರ್ಪಣ.